ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹ್. ನನ್ನೆಲ್ಲ ಇಸ್ಲಾಂ ಕನ್ನಡ ವೀಕ್ಷಕರಿಗೆ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ನೋಡಲಿರುವಂತಹ ಹದೀಸ್ ನಮಾಜ್ ಮಾಡಬಾರದ ಜಾಗಗಳ ಬಗ್ಗೆ. ಸ್ನೇಹಿತರೆ, ನಮಾಜ್ ಎಲ್ಲೆಲ್ಲಿ ಮಾಡಬೇಕು, ಎಲ್ಲೆಲ್ಲಿ ಮಾಡಬಾರದು ಎಂಬುದರ ಬಗ್ಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಆ ಬಗ್ಗೆ ಈ ಮುಂಬರುವಂತಹ ಹದೀಸ್ಗಳಲ್ಲಿ ನೋಡೋಣ. ಅಹ್ಮದ್ ಎಂಬಂತಹ ಗ್ರಂಥದಲ್ಲಿ 20,337, ಅಬೂದಾವೂದ್ ಎಂಬಂತಹ ಗ್ರಂಥದಲ್ಲಿ 413 ಹದೀಸ್. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಭೂಮಿ ನನಗೆ ಶುದ್ಧೀಕರಿಸುವುದಾಗಿಯೂ ನಮಾಜ್ ಮಾಡುವ ಮಸೀದಿಯಾಗಿಯೂ ಮಾಡಿಕೊಡಲಾಗಿದೆ ಎಂದು. ಅಂದರೆ ಭೂಮಿಯ ಎಲ್ಲಿ ಬೇಕಾದರೂ ಸಹ ನಾವು ನಮಾಜನ್ನು ಮಾಡಬಹುದು, ನಮಾಜನ್ನು ನೆರವೇರಿಸಬಹುದು ಎಂಬುದು ಈ ಹದೀಸ್ನಲ್ಲಿ ವ್ಯಕ್ತವಾಗುತ್ತಿದೆ. ಹಾಗಾದರೆ ಯಾವ ಯಾವ ಪ್ರದೇಶದಲ್ಲಿ ನಾವು ನಮಾಜನ್ನು ಮಾಡಬಾರದು ಎಂಬುದನ್ನು ಈ ಮುಂಬರುವಂತಹ ಹದೀಸ್ಗಳಲ್ಲಿ ನೋಡೋಣ. ಅಬೂ ದಾವೂದ್ ಎಂಬಂತಹ ಗ್ರಂಥದಲ್ಲಿ 414 ಹದೀಸ್. ಒಮ್ಮೆ ಅಲಿ ರಜಿಯಲ್ಲಾಹು ಅನ್ಹು ಅವರು ಬಾಬಿಲ್ ಎಂಬ ಊರಿಗೆ ಹೋದರು. ಆ ಊರಿನಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಅದಾನ್ ಹೇಳುವವರು ಅಸರ್ ನಮಾಜಿಗಾಗಿ ಅದಾನ್ ಹೇಳಲು ಅನುಮತಿ ಕೇಳಿದರು. ಅನುಮತಿ ನಿರಾಕರಿಸಲ್ಪಟ್ಟಿತು. ಬಾಬಿಲ್ ಊರನ್ನು ದಾಟಿದ ನಂತರ ಅಲಿ ರಜಿಯಲ್ಲಾಹು ಅನ್ಹು ಅವರು ಅದಾನ್ ಹೇಳುವವರ ಬಳಿ ಅದಾನ್ ಹೇಳುವಂತೆ ಆಜ್ಞಾಪಿಸಿದರು. ನಂತರ ನಮಾಜ್ ಮಾಡಿಸಿದರು. ನಮಾಜ್ನ ನಂತರ ಅಲಿ ರಜಿಯಲ್ಲಾಹು ಅನ್ಹು ಅವರು ಕಬರ್ಸ್ತಾನ್ಗಳಲ್ಲಿ ನಮಾಜ್ ಮಾಡುವುದನ್ನು, ಬಾಬಿಲ್ ಊರಿನಲ್ಲಿ ನಮಾಜ್ ಮಾಡುವುದನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿಷೇಧಿಸಿದ್ದಾರೆ. ಏಕೆಂದರೆ ಬಾಬಿಲ್ ಅಲ್ಲಾಹನಿಂದ ಶಪಿಸಲ್ಪಟ್ಟಂತಹ ಜಾಗವಾಗಿದೆ ಎಂದು ಹೇಳಿದರು. ಹಾಗೆಯೇ ತಿರ್ಮಿದಿ ಎಂಬಂತಹ ಗ್ರಂಥದಲ್ಲಿ 291, ಇಬ್ನು ಮಾಜಾ ಎಂಬಂತಹ ಗ್ರಂಥದಲ್ಲಿ 737, ಹಾಗೆಯೇ ಅಬೂ ದಾವೂದ್ ಎಂಬಂತಹ ಗ್ರಂಥದಲ್ಲಿ 415 ಹದೀಸ್. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಕಬರ್ಸ್ತಾನ್ ಮತ್ತು ಸ್ನಾನದ ಗೃಹಗಳನ್ನು ಹೊರತುಪಡಿಸಿ ಭೂಮಿಯ ಎಲ್ಲ ಭಾಗಗಳಲ್ಲೂ ಸಹ ನಮಾಜ್ ಮಾಡಬಹುದಾದ ಜಾಗವೇ ಆಗಿದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಇದಲ್ಲದೆ ಇನ್ನೊಂದು ಹದೀಸ್ ಅಬೂ ದಾವೂದ್ ಎಂಬಂತಹ ಗ್ರಂಥದಲ್ಲಿ 416 ಜಾಗವನ್ನು ಆಕ್ರಮಿಸಿದೆ. ಆ ಹದೀಸ್ ಯಾವುದೆಂದರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಒಂಟೆ ಕೂರುವ ಜಾಗದಲ್ಲಿ ನಮಾಜ್ ಮಾಡುವುದು ಬೇಡ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಿದ್ದರು. ಆಗ ಕುರಿ ದೊಡ್ಡಿಯಲ್ಲಿ ಮಾಡಬಹುದೇ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹತ್ತಿರ ಕೇಳಲ್ಪಟ್ಟಿತ್ತು. ಅದಕ್ಕೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಿ ನಮಾಜ್ ಮಾಡಬಹುದು ಎಂದು ಅನುಮತಿ ನೀಡಿದರು. ಸ್ನೇಹಿತರೆ, ಈ ಎಲ್ಲ ವಿಷಯಗಳನ್ನು ನಾವು ನಮ್ಮ ನೆನಪಿನಲ್ಲಿ ಇಟ್ಟುಕೊಂಡು ನಮಾಜ್ಗೆ ಅದರದೇ ಆದಂತಹ ಸ್ಥಾನಮಾನವನ್ನು, ಗಮನವನ್ನು ಕೊಟ್ಟು ಉತ್ತಮವಾದಂತಹ ರೀತಿಯಲ್ಲಿ ನಮಾಜ್ ಮಾಡೋಣ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಕೆಳಗಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಸಹ ಪ್ರೆಸ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.